देवी मत्ते नीवु नोड्ता इदीरा निम्म फेवरेट चैनल लेडीज क्लब इवत्तिन वीडियो नल्ली नानु निम्म जोते मीशो ज्वेलरी हॉल अन्नु शेयर माड्ता इदीनि। यस मीशो नल्ली सीरेगळु मत्तु कुर्तिगळ जोते ज्वेलरीज कूड अवेलेबल इदे। नानु इवत्तु तोरिसुव ज्वेलरीज एल्ल मिक्स माडिदीनि, ऑक्सिडाइज्ड इदे, थ्रेड ज्वेलरीज इदे, कुंदन ज्वेलरीज इदे, स्टोन ज्वेलरीज इदे, ओंदे सैंपल अंत तरिसिल्ल। सो दैट निम्गे मीशो नल्ली याव्याव तर ज्वेलरीज अवेलेबल इदे, हेग बरुत्ते क्वालिटी, प्राइस हेगिरुत्ते, नोडक्के हेग काणुत्ते, अदु एल्ल ऐडिया बरली मत्ते कस्टमर गे सजेस्ट माडुवाग ईजी आगली अंत। ज्वेलरीज हेगिदे अंत नोडोदक्किंत मुंचे मीशो एनिदे अंत क्विक्ली नोडोण। मीशो इदु ओंदु रीसेलिंग बिजनेस अप्लिकेशन इदे, इदर मुखांतर मनेयल्ली कूत्कोंडु अल्ली इरुव प्रोडक्ट्स अन्न निम्म फ्यामिली फ्रेंड्स रिलेटिव्स एल्लार जोते वाट्सप मुखांतर शेर माडि नीवु ओळ्ळे हणन गळिसबहुदु। ಅದಕ್ಕಾಗಿ ನೀವು 1 ರೂಪಾಯಿ ಕೂಡ ಹಾಕೋ ಅವಶ್ಯಕತೆ ಇಲ್ಲ, ಬಂಡವಾಳ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಹೊರಗಡೆ ಹೋಗುವ ಅವಶ್ಯಕತೆ ಕೂಡ ಇಲ್ಲ। ನಿಮ್ಮ ಫ್ರೀ ಟೈಮ್ ನಲ್ಲಿ ನೀವು ಈ ಬಿಸಿನೆಸ್ ಅನ್ನು ಮಾಡಿ ನಿಮಗಾಗಿ ಒಂದು ಒಳ್ಳೆ ಬಿಸಿನೆಸ್ ಅಪರ್ಚುನಿಟಿನ ನೀವೇ ಕ್ರಿಯೇಟ್ ಮಾಡ್ಕೋಬಹುದು। ಅದಕ್ಕಾಗಿ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೀಶೋ ಆಪ್ ಅದ ಲಿಂಕ್ ಅನ್ನು ಹಾಕಿರ್ತೀನಿ, ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಮೀಶೋ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೋಬಹುದು। ಮತ್ತೆ ಈಗಲೇ ನಿಮ್ಮ ಬಿಸಿನೆಸ್ ಅನ್ನು ನೀವು ಸ್ಟಾರ್ಟ್ ಮಾಡಬಹುದು। ನೀವು ಮಾಡಿರುವ ಫಸ್ಟ್ ಆರ್ಡರ್ ಮೇಲೆ ನಿಮಗೆ 30% ಆಫ್ ಸಿಗುತ್ತೆ, मैक्सिमम 100 रुपीस। सो बनी ज्वेलरीज हेगि अंत नोड़ना। सो फर्स्ट वन रीति ज्योमेट्रिक इयरिंग अंत बरुते नोड़ी गोल्डन कलर नली बरुते, इदक्के बेकु अंद्रे सिल्वर कलर नली कूड़ा अवेलेबल इदे। नंगे ई कलर तुम्बा इष्ट आयितु, हीगागि नानु ई कलर तर्सिदिनि। इदु नोड़के कैमरा नली स्टोन तर कांता इदे, बट इदु स्टोन अल्ल, इदु अलाय मटेरियल बरुते, एंबेलिश्ड वर्क बरुते इदर मेले। फैंसी गाउन आगिरबहुदु, फैंसी सीरे आगिरबहुदु, फैंसी ड्रेसेस आगिरबहुदु, अदर मेले ई इयरिंग्स तुम्बाने चेन्नागि काणुत्ते। नेक्स्ट वन बंदु ई रीति ग्लिटरिंग इयरिंग्स, बिकॉज़ इदु ग्लिटर आगता इदे अदक्के इदक्के ग्लिटरिंग इयरिंग्स अंत हेळ्तारे। सो ब्लैक कलर नल्ली नानु तगोंडिदीनि, इदु ओंतर फैंसी इयरिंग अंताने हेळबहुदु। ब्लैक कलर दे यावदे सीरे आगिरबहुदु, ड्रेस आगिरबहुदु, फैंसी गाउन आगिरबहुदु, अदर मेले इदु तुंबा चेन्नागि काणुत्ते। पार्टी, फैंसी फंक्षन्स ಅದರಲ್ಲಿ ಈ ತರ ಇಯರಿಂಗ್ಸ್ ತುಂಬಾ ಲುಕ್ ಕೊಡುತ್ತೆ। ಸೋ ಇದು ಕೂಡ ಅಲಾಯ್ ಮಟೀರಿಯಲ್ ಬರುತ್ತೆ, ಇದರಲ್ಲಿ ಆರ್ಟಿಫಿಷಿಯಲ್ ಬೀಡ್ಸ್ ಇದೆ, ಸಿಲ್ವರ್ ಪ್ಲೇಟಿಂಗ್ ಇದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ತುಂಬಾ ಒಳ್ಳೆ ಲುಕ್ ಕೂಡ ಕೊಡುತ್ತೆ। ಮೂರನೇದು ಈ ರೀತಿ ಒಂದು ಅಲಾಯ್ ಗೋಲ್ಡ್ ಸೆಟ್ ಅನ್ನು ನಾನು ತಗೊಂಡಿದ್ದೀನಿ। ಫುಲ್ ಸೆಟ್ ಬರುತ್ತೆ, ಇದರಲ್ಲಿ ನೆಕ್ ಪೀಸ್ ಇದೆ, ಬ್ರೇಸ್ಲೆಟ್ ಇದೆ, ಇಯರಿಂಗ್ಸ್ ಇದೆ, ಫಿಂಗರ್ ರಿಂಗ್ ಇದೆ। ಒನ್ ಬೈ ಒನ್ ತೋರಿಸ್ತೀನಿ। ಇದು ಅಲಾಯ್ ಸ್ಟೋನ್ ವರ್ಕ್ ಬರುತ್ತೆ, ಈ ರೀತಿ ನೋಡಿ ಸ್ಟೋನ್ಸ್ ಬರುತ್ತೆ, ಇದು ಇದೆ ನೆಕ್ ಪೀಸ್। सो डिसेंट ज्वेलरी बेकु अंदाग ई रीति खंडित ट्राई माडबहुदु, अथवा फैंसी गाउन मेले तुम्बा हेवी ज्वेलरीज बेड अंदाग ई रीति डिसैन अद ज्वेलरी तुम्बा चेन्नागि काणुत्ते। इदु आयितु नेक पीस, इदर जोते ई रीति ब्रेस्लेट कूड बरुत्ते, नानु 1x1 एल्ल हाकोंडु तोरिस्ता इदीनि निमगे। ई रीति फिंगर रिंग बरुत्ते, मत्ते ई रीति इयरिंग्स बरुत्ते। इयरिंग्स नंगे तुम्बाने इष्ट आयितु, तुम्बाने नाइस आगि लुक कोडुत्ते। चिक्क मक्कळिगे यावदाद्रु सेट नीवु ट्राई माड्ता इद्रे ई रीति सेट अन्नु नीवु खंडित तगोबहुदु, अथवा निम्म कस्टमर्स गे कूड सजेस्ट माड्बहुदु। नेक्स्ट वन इदे अमेरिकन डायमंड सेट, इदरल्ली नानु ग्रीन कलर ट्राई माडिदिनि। इदरल्ली तुंबा वैरायटीस अवेलेबल इदे, तुंबा कलर्स अवेलेबल इदे, बेरे कलर बेकु अंद्रे नीवु खंडित ट्राई माड्बहुदु। नेक पीस मत्तु इयरिंग्स बरुत्ते, अड्जस्टेबल नेक पीस इदे, सो अकॉर्डिंगली नीवु निम्म साइज प्रकार इदन्न अड्जस्ट माड्कोबहुदु। नोडि ई रीति नेक पीस बरुत्ते, पर्ल्स तुंबा ओळ्ळे क्वालिटी इदे, तुंबा ग्लिटर आग्ता इदे। सेंटर गे ई रीति स्टोन अद ओंदु पेंडेंट बरुत्ते, अदक्के केळगडे कूड ओंदु ई रीति पर्ल बरुत्ते। इयरिंग्स ई रीति स्टोन अद इयरिंग्स बरुत्ते, नानु आग्ले हेळिदिनि नानु ग्रीन कलर तर्सिदिनि, इदरल्ली बेरे कलर बेकु अंद्रे नीवु खंडित ट्राई माड्बहुदु। आर्टिफिशियल बीड्स इदे, इदक्के गोल्ड प्लेटिंग इदे, तुंबा ओळ्ळे लुक कोड्ता इदे। नेक्स्ट वन इन रीति अलॉय स्टोन नेक पीस इयरिंग बरुते, इदु कूड़ा सेट तुम्बा चेन्नागिदे। सीरे मेले सेट तुम्बा ग्रैंड लुक कोडुत्ते, इदरनल्ली नानु पिंक कलर तर्सिदिनि, इदरनल्ली कूड़ा डिफरेंट डिफरेंट कलर्स अवेलेबल इदे। अलॉय स्टोन नल्ली इदु पिंक कलर अद स्टोन अद वर्क इदे, इदर जोते इयरिंग्स कूड़ा ई रीति बरुते। नोडि इयरिंग्स कूड़ा तुम्बा ग्रैंड इदे, सो नानु वेर माडि कूड़ा तोरिस्ता इदिनि याव रीति कानिसुत्ते अंत। सो ई रीति सेट बेकाद्रे खंडित नीवु डिस्क्रिप्शन बॉक्स अन्न चेक माडबहुदु। नानु ईगा तोरिस्ता इरुव ज्वेलरी यावदाद्रु ज्वेलरी नीवु ट्राई माडबेकु, कस्टमर गे सजेस्ट माडबेकु अंद्रे निमगे ईजी आगली अंत केळगडे डिस्क्रिप्शन बॉक्स नल्ली कोड्स अन्न कोड्ता इदीनि। सिंपली आ कोड्स अन्न नीवु मीशो आप नल्ली सर्च माडिद्रे साकु, निमगे आ ज्वेलरी सिक्बिडुत्ते। नेक्स्ट वन नानु ई रीति स्टोन मत्तु पर्ल नल्ली इरुव नेक्लेस मत्तु इयरिंग्स सेट अन्न ट्राई माडिदीनि। पर्ल मत्तु स्टोन्स यावागलू एवर ग्रीन अंत हेळ्तीनि,
ಇದರಲ್ಲಿ ಕೂಡ ಸ್ಟೋನ್ ಅಲ್ಲಿ ನಿಮಗೆ ಕಲರ್ಸ್ ಬೇರೆ ಬೇರೆ ಅವೈಲೇಬಲ್ ಇದೆ ಬಟ್ ನನಗೆ ನಾರ್ಮಲ್ ವೈಟ್ ಕಲರ್ ದ ಸ್ಟೋನ್ ನೇ ಇಷ್ಟ ಆಗುತ್ತೆ ಹಾಗಾಗಿ ನಾನು ಅದೇ ಕಲರ್ ತರಿಸಿದ್ದೀನಿ ಬಟ್ ನಿಮಗೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಸ್ವಲ್ಪ ಗೋಲ್ಡನ್ ಕಲರ್ ಮೇಲೆ ಸ್ಟೋನ್ಸ್ ಬೇಕಾದ್ರೆ ಅದು ಕೂಡ ಅವೈಲೇಬಲ್ ಇದೆ ಸೋ ನೆಕ್ ಪೀಸ್ ನೋಡಿ ಈ ರೀತಿ ಬರುತ್ತೆ ಮೇಲ್ಗಡೆ ಪರ್ಲ್ಸ್ ಬರುತ್ತೆ ಕೆಳಗಡೆ ಸೆಂಟರ್ ಗೆ ಸ್ಟೋನ್ಸ್ ಬರುತ್ತೆ ಅದರದು ಇಯರಿಂಗ್ಸ್ ನೋಡಿ ಈ ರೀತಿ ಸ್ಟೋನ್ ಇಯರಿಂಗ್ಸ್ ಬರುತ್ತೆ ಸೋ ಇದು ಮಾತ್ರ ನಾನ್ ಅಡ್ಜಸ್ಟಬಲ್ ಇದೆ ಸೋ ನೀವು ಒಂದು ಸ್ವಲ್ಪ ಸೈಜ್ ಚೆಕ್ ಮಾಡ್ಕೊಂಡಿನೇ ಇದನ್ನ ಪರ್ಚೇಸ್ ಮಾಡಬೇಕು ನೆಕ್ಸ್ಟ್ ಈ ರೀತಿ ಆಕ್ಸಿಡೈಸ್ಡ್ ಸಿಲ್ವರ್ ಜ್ಯುವೆಲರಿ ಸೆಟ್ ಅನ್ನು ಟ್ರೈ ಮಾಡಿದಿನಿ ಈಗ ಈ ರೀತಿ ಜ್ಯುವೆಲರಿ ಸೆಟ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಅಂದ್ರೆ ಇದರಲ್ಲಿ ಜರ್ಮನ್ ಸಿಲ್ವರ್ ಇರುತ್ತೆ ಪ್ಲಸ್ ಥ್ರೆಡ್ ವರ್ಕ್ ಕೂಡ ಇರುತ್ತೆ ಸೋ ನಾನು ಇದರಲ್ಲಿ ಪಿಂಕ್ ಕಲರ್ ಟ್ರೈ ಮಾಡಿದಿನಿ ಇದರಲ್ಲಿ ಕೂಡ ಡಿಫರೆಂಟ್ ಡಿಫರೆಂಟ್ ಕಲರ್ಸ್ ಅವೈಲೇಬಲ್ ಇದೆ ಇದು ಬಂದ್ಬಿಟ್ಟು ಜರ್ಮನ್ ಸಿಲ್ವರ್ ಬರುತ್ತೆ ಇದುವೆಲ್ಲ ಥ್ರೆಡ್ ವರ್ಕ್ ಬರುತ್ತೆ ಇದರ ಜೊತೆ ಇಯರಿಂಗ್ಸ್ ಕೂಡ ಈ ರೀತಿ ಬರುತ್ತೆ ನೋಡಿ ಸೋ ಮ್ಯಾಚಿಂಗ್ ಸೀರೆ ಮ್ಯಾಚಿಂಗ್ ಡ್ರೆಸ್ ಮೇಲೆ ಈ ರೀತಿ ಜ್ಯುವೆಲರಿ ಹಾಕೊಂಡಾಗ ಇದು ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಬ್ಯಾಕ್ ಸೈಡ್ ನೀವು ನೋಡಬಹುದು ಇದು ಅಡ್ಜಸ್ಟೇಬಲ್ ಇದೆ ಸೋ ಅಕಾರ್ಡಿಂಗ್ಲಿ ಸೈಜ್ ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹಾಕಬಹುದು ನೆಕ್ಸ್ಟ್ ಆಕ್ಸಿಡೈಸ್ಡ್ ಜ್ಯುವೆಲರಿ ಇವಾಗ ಸದ್ಯಕ್ಕೆ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಸೋ ಕಂಪ್ಲೀಟ್ ಆಕ್ಸಿಡೈಸ್ಡ್ ಜ್ಯುವೆಲರಿ ಸೆಟ್ ಕೂಡ ನಾನು ಒಂದು ಟ್ರೈ ಮಾಡಿದಿನಿ ಇದರಲ್ಲಿ ಏನೇನು ಬರುತ್ತೆ ಅಂತ ಹೇಳ್ತೀನಿ ಈ ರೀತಿ ಒಂದು ಬ್ಯಾಂಗಲ್ ಬರುತ್ತೆ ಆಮೇಲೆ ಈ ರೀತಿ ಒಂದು ಫಿಂಗರ್ ರಿಂಗ್ ಬರುತ್ತೆ ಇಯರಿಂಗ್ಸ್ ಕೂಡ ಈ ರೀತಿ ನೋಡಿ ಇಯರಿಂಗ್ಸ್ ಈ ರೀತಿ ಬರುತ್ತೆ ಫಿಂಗರ್ ರಿಂಗ್ ತರಾನೇ ಆಮೇಲೆ ನೆಕ್ ಪೀಸ್ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ ಈ ರೀತಿ ನೋಡಿ ನೆಕ್ ಪೀಸ್ ಬರುತ್ತೆ ಒಂದು ನಿಮಿಷ ತೋರಿಸ್ತೀನಿ ಸೋ ನೋಡಿ ಈ ರೀತಿ ನೆಕ್ ಪೀಸ್ ಬರುತ್ತೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸೀರೆ ಮೇಲೆ ಡ್ರೆಸ್ ಮೇಲೆ ಹಾಕೊಂಡಾಗ ಇದು ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಆಮೇಲೆ ಇದರ ಜೊತೆ ಇನ್ನೂ ಒಂದು ಅಂದ್ರೆ ಈ ರೀತಿ ನೋಸ್ ರಿಂಗ್ ಬರುತ್ತೆ ಸೋ ಇದನ್ನ ಪ್ರೆಸ್ ಮಾಡಿ ನೀವು ಹಾಕೋಬಹುದು ತುಂಬಾ ಒಳ್ಳೆ ಲುಕ್ ಕೊಡುತ್ತೆ ಇದು ಇವಾಗ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಅದರ ನಂತರ ನೆಕ್ಸ್ಟ್ ಈ ರೀತಿ ನಾಲ್ಕು ಇಯರಿಂಗ್ಸ್ ಅದ ಕಾಂಬೋ ಬರುತ್ತೆ ಒಂದೇ ಕಾಂಬೋನಲ್ಲಿ ಈ ರೀತಿ ನಾಲ್ಕು ಇಯರಿಂಗ್ಸ್ ಸಿಗುತ್ತೆ ಸೋ ಇದು ಫಸ್ಟ್ ಒನ್ ನೋಡಿ ಯಾವ ತರ ಇದೆ ಅಂತ ಇದಕ್ಕೆ ಗೋಲ್ಡ್ ಪ್ಲೇಟಿಂಗ್ ಬರುತ್ತೆ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಆಮೇಲೆ ಸೆಕೆಂಡ್ ಒನ್ ನೋಡಿ ಈ ರೀತಿ ಮೇಲುಗಡೆ ರಿಂಗ್ ಬರುತ್ತೆ ಮತ್ತೆ ಕೆಳಗಡೆ ಜುಮ್ಕಾ ಬರುತ್ತೆ ಇದು ಸಿಲ್ವರ್ ಪ್ಲೇಟಿಂಗ್ ಬರುತ್ತೆ ಆಮೇಲೆ ನೆಕ್ಸ್ಟ್ ಒನ್ ನೋಡಿ ಈ ರೀತಿ ಇದೆ ಕೆಳಗಡೆ ಕಾಯಿನ್ಸ್ ತರ ಡಿಸೈನ್ ಇದೆ ಮೇಲುಗಡೆ ಮಿರರ್ ಇದೆ ಆಮೇಲೆ ಇದು ಒಂದು ಈ ರೀತಿ ಸೋ ಈ ರೀತಿ ಇಯರಿಂಗ್ಸ್ ಅನ್ನ ನೀವು ಯಾವ್ದೇ ಡ್ರೆಸ್ ಆಗಿರ್ಬಹುದು ಯಾವ್ದೇ ಸೀರೆ ಆಗಿರ್ಬಹುದು ಕಲರ್ ಮ್ಯಾಚ್ ಮಾಡೋ ನೆಸೆಸಿಟಿ ಇಲ್ಲ ಯಾವ ಡ್ರೆಸ್ಸಸ್ ಕೂಡ ಯಾವ ಸೀರೆ ಜೊತೆ ಕೂಡ ಇದು ಈಸಿಲಿ ಮ್ಯಾಚ್ ಆಗುತ್ತೆ ಸೋ ಇದು ನಾಲ್ಕು ಇಯರಿಂಗ್ಸ್ ಕೂಡ ಒಂದೇ ಕಾಂಬೋನಲ್ಲಿ ಸಿಗುತ್ತೆ ಆಮೇಲೆ ಲಾಸ್ಟ್ ಈ ರೀತಿ ಒಂದು ಜ್ಯುವೆಲರಿ ಸೆಟ್ ಇದು ನೆಕ್ ಪೀಸ್ ಬರುತ್ತೆ ಇದ್ರ ಜೊತೆ ಇದು ಈ ರೀತಿ ಮಂಗ್ ಟಿಕ್ಕ ಬರುತ್ತೆ ಆಮೇಲೆ ಈ ರೀತಿ ಇಯರಿಂಗ್ಸ್ ಬರುತ್ತೆ ಇದರಲ್ಲಿ ಕೂಡ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ ನನಗೆ ಈ ಕಲರ್ ಇಷ್ಟ ಆಯ್ತು ಹೀಗಾಗಿ ನಾನು ಈ ಕಲರ್ ತರಿಸಿದ್ದೀನಿ ಸೊ ಇದು ಚೋಕರ್ ತರ ಫುಲ್ ಈ ರೀತಿ ನೋಡಿ ಈ ರೀತಿ ಸೆಟ್ ಆಗುತ್ತೆ ಇದು ಒಂಥರ ಒಂದೇ ಪಟ್ಟಿ ಅಂತಾನೆ ಹೇಳ್ಬಹುದು ಈ ರೀತಿ ಇದು ನೆಕ್ ಪೀಸ್ ಬರುತ್ತೆ ಅಡ್ಜಸ್ಟೇಬಲ್ ಇದೆ ಸೈಜ್ ಸೊ ಅಕಾರ್ಡಿಂಗ್ಲಿ ನೀವು ನಿಮ್ಮ ನೆಕ್ ಸೈಜ್ ಪ್ರಕಾರ ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು ಮತ್ತೆ ಇದು ಮಂಗ್ ಟಿಕ್ಕ ಆಲ್ರೆಡಿ ಹೇಳಿದೀನಿ ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಅಂತ ಸೊ ನೋಡಿ ಇದ್ರೆಲ್ಲ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮತ್ತು ಡಿಫ್ರೆಂಟ್ ಕಲೆಕ್ಷನ್ಸ್ ಮೀಶೋ ನಲ್ಲಿ ಅವೈಲೇಬಲ್ ಇದೆ ಅಂತ ಇದು ಎಲ್ಲಾ ಕಲೆಕ್ಷನ್ ತುಂಬಾನೇ ರೀಸನೇಬಲ್ ಪ್ರೈಸ್ ನಲ್ಲಿ ಅವೈಲೇಬಲ್ ಇದೆ ಸ್ವಲ್ಪ ಕೂಡ ನಿಮ್ಗೆ ಕಾಸ್ಟ್ಲಿ ಅಂತ ಅನ್ಸೋದಿಲ್ಲ ಅಷ್ಟೊಂದು ರೀಸನೇಬಲ್ ಪ್ರೈಸ್ ನಲ್ಲಿ ಅವೈಲೇಬಲ್ ಇದೆ ಸೊ ಖಂಡಿತ ನೀವು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರುವ ಕೋಡ್ಸ್ ಅನ್ನ ಚೆಕ್ ಮಾಡಬಹುದು ಇಷ್ಟ ಆದ್ರೆ ಓನ್ ಶಾಪಿಂಗ್ ಮಾಡಬಹುದು ಅಥವಾ ನಿಮ್ಮ ಕಸ್ಟಮರ್ಸ್ ಗೆ ಕೂಡ ನೀವು ಸಜೆಸ್ಟ್ ಮಾಡಬಹುದು ಇವತ್ತಿನ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದೀನಿ ಯೂಸ್ಫುಲ್ ಆಗಿದ್ರೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿ ಇನ್ನುವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ವಿಡಿಯೋನ ಆದಷ್ಟು ಜಾಸ್ತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಶೇರ್ ಮಾಡಿ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ ಬಾಯ್ ಬಾಯ್.